ಯಾರು ಬರಂಗಿಲ್ಲ ಅಂತ ಹೇಳಕತ್ತೀವ್ರಿ ನಾವು ಬರ್ತಾರ ಅಂತ ಹೇಳ್ತೀವ್ರಲ್ಲ ಬರ್ತಾರ ಎಲ್ಲ ಹೆಂಡ್ರು ಮಕ್ಕಳು ಇವೆಲ್ಲ ಅಣ್ಣತಮ್ಮರು ಬರಬಹುದುರಿ ಬರಂಗಿಲ್ಲ ಅಂತ ಹೆಂಗ್ ಹೇಳ್ತೀರಿ ನೀವು ಎಲ್ಲಿಗೆ ಬರ್ತಾರ ಗೊತ್ತೇನ್ರಿ ಅವರು ಎಲ್ಲಿಗೆ ಬರ್ತಾರ್ರಿ ಎಲ್ಲರ ಜಾತ್ರೆ ಕರ್ಕೊಂಡು ಹೋಗಿ ಅಂದ್ರೆ ಅಷ್ಟೇ ಬರ್ತಾರ್ರಿ ಅವರು ಇವರು ಸದಾಕಾಲ ನಮ್ಮ ಬೆನ್ನತ್ತಿ ಬರಂಗಿಲ್ಲರಿ ಹಂಗ ಸಾಧ್ಯ ಇಲ್ಲರಿ ಈ ತವರು ಮನೆಯತ್ತ ನಾವೆಲ್ಲ ಕಬ್ರೆ ಬಿಟ್ಟು ದುಡಿತೀವು ಮತ್ತೆ ಗಾಣ ಮನೆಯಾಗ ನಮ್ಮೆಲ್ಲ ನಮ್ಮ ಗಾಂಡ್ರು ನಮ್ಮ ಹೆಂಡ್ರು ಮಕ್ಕಳು ಅಂತ ನಾವು ದುಡಿತೀವಲ್ಲ ಇವರು ಯಾರು ಬರಂಗಿಲ್ಲ ನನಗೈತು ನೀವು ಬೇಕಾದ ಮಾಡ್ರಿ ಆದರೂ ಯಾರು ಬರೋದಿಲ್ಲ ನಿಮ್ಮ ಬೆನ್ನತ್ತಿ ಮತ್ತೆ ಬರ್ತಾರ್ರಿ ಯಾರ್ರಿ ಯಾರು ಬರಂಗಿಲ್ಲ ಅಂತ ಹೇಳಕತ್ತೇವಲ್ರಿ ಹೇಳ್ರಿ ಯಾರ್ಯಾರು ಬರ್ತಾರ ಅಂತ ಹೇಳಪ್ಪ ಯಾರು ಬರಂಗೇ ಇಲ್ಲರಿ ಮತ್ತೇನ್ ಬರ್ತಾರ ಅಂತ ಹೇಳ್ತೀರಿ ಒಟ್ಟ ಬರಂಗಿಲ್ಲ ಯಾರು ಬರೋದಿಲ್ಲರಿ ನಾವು ಬರ್ತಾರ ಅಂತ ಹೇಳ್ತೀವಲ್ರಿ ಬರ್ತಾರ ಅಂತ ಹೇಳ್ತೀರಿ ಹೇಳ್ತೀವಿ ಕೇಳ್ರಲ್ಲ ಏನೇನು ಹೇಳ್ತೀರಿ ಹೇಳ್ರಿ ಮುಂದೆ ಅಗಿನ ದೂರ ನಿತ್ತಾಳೇಕನೇರಿ ಹೌದು ನನ್ನ ಮಗ ಸತ್ತು ನನ್ನ ಮಗ ಹಂತವಿದ್ದ ಹೆಂತವಿದ್ದ ಬೆಡಗಿ ಬಾರಿಸುತ್ತ ಹಾಡ್ತಿದ್ದ ಹಾಡ್ತಿದ್ದ ಹಿಂಗ ಅಂದ್ರೆ ಡಾಮಿಕ್ ಮಾಡೋರೆ ಅವರು ತಾಯಿ ತಂದಿಪ್ಪ ಅಂತ ಹೌದಲ್ರಿ ಅವರು ಬರಂಗಿಲ್ಲ ನನಗೈತು ಯಾರು ಬರಂಗಿಲ್ಲ ಅಂತ ಹೇಳಕತ್ತೋರಿ ಮುಂದೆ ಹೇಳ್ರಿಪ್ಪ ಧನ
ಹಿಂಗ ಐತ್ರಿ ಮಾತು ಮಡದಿ ಮಕ್ಕಳು ದನಕಾಗಿ ಬೆಳೆದವರು ಹೌದು ಮಡದಿ ಮಕ್ಕಳು ಕೂಡ ಬರಂಗಿಲ್ಲ ತಿರಿ ನೀವು ನಾವು ರೊಕ್ಕ ಹಾಕೊಂಡ್ರೆ ತಂದು ಕೊಟ್ರೆ ಅಷ್ಟೇ ನಮ್ಮ ಹೆಂಡತಿ ಮಕ್ಕಳು ರೀ ಹೌದು ಒಂದೆರಡು ದಿವಸ ಕೊಡೋದು ಬಿಡ್ರಿ ಬೇಕಾದ್ರೆ ನೋಡಿ ಒಂದೆರಡು ದಿವಸ ಭಜನಾದ ಪಗಾರ ಉಡ್ಲಿಕ್ಕಂದ್ರೆ ಒಳಗೆ ಬರಗೂಡಂಗಿಲ್ಲ ಮಣ್ಣ ಆಯರ್ ಒಳಗೆ ಒಂದು 500 ರೂಪಾಯಿ ಮಾಮಾರ ತೊಡಗ ಮಾಡಿದ್ರೆ ನೀವಾ ಬಿಡ್ಲಿಲ್ಲ ಹೌದು ಬರಬರಿ ಲೆಕ್ಕ ಹಚ್ಚಿಟ್ಟಿನಿ ಅದು 500 ಎಲ್ಲಿ ಹೋಯ್ತದ ನೀವಾ ಕೇಳಿದ್ರಿ ಹೌದು ಇದು ಕೂಡ ಇದು ಕೂಡ 100 ರೂಪಾಯಿ ಬಂಡಾಟ ಆಟಿಪೈದ ರೊಕ್ಕ ಕೊಟ್ರ ಅಟ್ಟ ನೀವ್ರಿ ಹೌದು ಹೆಂಡತಿ ಮಕ್ಕಳೆಲ್ಲ ರೊಕ್ಕ ಇದ್ರ ಅವರು ಇದ್ರು ರೊಕ್ಕ ಇದ್ರೇನೆ ಬೆನ್ ಹಚ್ಚಿ ಬರೋರು ತಂದು ಬಂದು ಹಾಕಿದ್ರ ಅಟ್ಟ ಬಂದು ಬರಗ ಈಗ ಅವರು ಕೂಡ ಬರಂಗಿಲ್ಲ ನಂಗ ಐತೆಪ್ಪ ಯಾರು ಬರಂಗಿಲ್ಲ ಕೆಳಗೆ ಏನ್ ನಾವು ಮುದಿಕೆ ಬರ್ತಂತ ಅಂತ ಮಾಡಿಂದ್ರ ಅದು ನಿಮ್ಮ ನಕ್ಕ ನೀವು ಹೇಳೋದಕ್ಕ ನಾಗಂದ್ರ ನಮ್ಮ ದಿಕ್ಕಿನ ಬರಂಗಿಲ್ಲ ನಮ್ಮ ಸಂಗ ನಿಮ್ಮ ಮುದಿಕೆಗೆ ಪಗಾರ ಒಂದು ಕೊಡೋಗ್ರಿ ಪಗಾರ ಕೊಡ್ಲಿಕ್ಕೆ ಬರ್ತಾರೆ ನೋಡಕ್ರಿ ಅವರು ನಿಮ್ಮ ಮುದಿಕೆಗೆ ಮಾನ್ಯ ಏನು ಬೆಳಗಾವಿ ಹೋಗ ಪಗಾರ ಹಚ್ಕೊಂಡ್ ಬಂದಿರಲ್ಲ ಎಪ್ಪ ಇದ್ರೊಳಗೆ ಯಾರ್ದು ಪಾದಿಲ್ಲ ಥಿಯೇಟರ್ ಅವ್ರ ಮುದುಕಿದ್ ಹೋಗಿರಿ ನೀವು ಎಲ್ಲಾರು ಸರಸದಾಗೈತಿನ ಯಾರು ಬರ್ತಾರ ನೋಡುನಿಪ್ಪ ಇವರು ಬರಂಗಿಲ್ಲ ಅಂತ ಹೇಳ್ತೇವ್ರಿ ಸುತ್ತೆಲ್ಲ ಕುಳ್ಳಿದ್ದ ಮಂದಿಗಳು ಅಂದ್ರೆ ನಮ್ಮ ಮಿತ್ರಗಳು ನಮ್ಮ ಹಂತ ಗೆಳೆಯದನ್ನ ಹಿಂತ ಅಂದ್ರೆ ಇವ್ ಪೊಲೀಸರು ಸಾಹೇಬ್ರು ಬರಂಗಿಲ್ಲ ನಂಗೈತಿ ಒಂದು ಮುಂಜಾಳಿಂದ ಬೆನ್ ಹತ್ತಾರಿ ಫೋನ್ ಹಚ್ಚಲಾಕ್ಸಿದ್ದು ಯಾವಾಗ ಬರ್ತೀರಿ ನಮ್ಮ ಊರಿಗೆ ಇವತ್ತು ಬಂದರ ಬರ್ತೀರಿ ಅಂತ ಮೆಸೇಜ್ ಮಾಡ್ಯಾರ ಬರೇ ಯಾವಾಗ ಬರ್ತೀರಿ ಕೇಳೋರು ಅಷ್ಟೇ ಅವರು ನಾವು ಬರ್ತಾರ ತಿಳ್ಕೊಂಡಿವಿ ಬಾಟ್ ಜೀವಿ ಇವತ್ತೇನೋ ಅಚಾನಕ್ ನಾವು ಹಳ್ಳಿ ನಾಳೆಗೆ ಬೆಳಿಗ್ಗೆ ದೇವ್ರ ಇಬ್ಬರಿಗೆ ನಿಮ್ ಪ್ರೀತಿ ನೋಡ್ರಿ ಅವ್ರು ಬರ್ತಾರ ಅಂತ ತಿಳ್ಕೊಂಡಿದೀವಪ್ಪ ನಾವು ಬರೀ ಈ ಸಿದ್ದವ್ರು ಬಹಳ ದಿವಸ ಆಯ್ತು ಭೇಟಿಯಾಗಿದ್ದು ಚಾ ಕುಡಿಸಿ ನಿಮ್ಮನ ಮ್ಯಾಲ ಹಂಬಲ್ ಇಟ್ಟದ್ ಲೆಕ್ಕ ನೋಡ್ರಿ ಅಂದ ಹೇಳಾರಿ ಅವ್ರು ನಮ್ಮ ಊರಿಗೆ ಒಮ್ಮೆ ಕರೆಸಬೇಕು ಕರೆಸಬೇಕು ಆದ್ರೂ ಆಗೋದಾಗಿತ್ತು ಅಂದ್ರೆ ಇವತ್ತು ಬೆಳಿಗ್ಗೆಯಿಂದ ನಮಗೆ ಒಂದು ಸವನ ಫೋನ್ ಹಚ್ಚಾರಿ ಹಚ್ಚಾರ ಅಂದ್ರೆ ಮಿತ್ರ ಬಾಂಧವರು ಕೂಡ ಸಂಕಟ ಬರಂಗಿಲ್ಲ ಅಂತೇಕಾದ್ರೆ ನಮಗೆ ಊಟ ನೀಡಿದವರು ಅವ್ರ ಅದಾರ್ರಿ ಇವತ್ತು ಹೌದಲ್ರಿ ಅಷ್ಟ ಪ್ರೀತಿಯಿಂದ ನಮ್ಮನ್ನ ನೋಡ್ಕೊಂಡ್ರ ಆದ್ರೂ ಕೂಡ ಅವರು ನಮ್ಮ ಜೊತೆ ಅವರು ಬರಂಗಿಲ್ಲ ಹೌದಪ್ಪ ಮುಂದ್ರಿ ಹೆಂಗೈತ್ರಿ ಮುಂದೆ ಯಾರು ಬರ್ತಾರ ನೋಡ್ರಪ್ಪ ಯಾರು ಬರ್ತಾರ ಅಂತ ಹೇಳಿ ಅದನ್ರೆ ನೋಡಿನ್ರಿ ಹೇಳಿ ಮಾಡಿ
ಹಿಂಗ ಐತ ನೋಡಿ ಇದು ಎಲ್ಲಾ ಕೂಡಿ ಯಾರು ಬರಂಗಿಲ್ಲ ಬರಂಗಿಲ್ಲ ಅಂತಂದ ಹೌದಲ್ಲಾ ನಿರುತದಿ ನೆರೆ ನಂಬಿ ಸುಖಿಯಾಗು ಮನುಜ ಹೌದಲ್ಲಾ ಇದು ಏನಿದ್ರು ಮೂರು ದಿನದ ಸಂತಿ ಆತ್ಮನ ಕಾಣದೆ ನೀ ಕುಂತಿ ಹೌದಲ್ಲಾ ಬೇಡ ಪರರ ಚಿಂತಿ ನಾಳೆಯಮ್ಮ ಕೇಳಿದ್ರೆ ಏನಂತಿ ಬರಬರಿ ಇದು ಏನಿದ್ರು ಮೂರು ದಿನದ ಸಂಸಾರ ಮೂರು ದಿವಸ ಬರೈ ಇದ್ದು ಬಾರಪ್ಪ ಅಂತ ಕಳಿಸ್ಯಾನ್ರಿ ಪರಮಾತ್ಮ ಇದ್ರೊಳಗೆ ನಾವು ಸುಖ ದುಃಖ ನಮ್ಮವರು ತಮ್ಮವರು ಅಂತ ತಿಳ್ಕೊಂಡು ಮೂರು ದಿವಸ ಅಂತಿ ಮಾಡ್ಕೊಂಡು ಒಂದು ದಿವಸ ಕೈ ಬಿಟ್ಟು ಹೋಗೋದು ಹೌದಲ್ರಿ ಮತ್ತೆ ಇದು ಜೀವನನೇ ಇಟ್ಟೈತ್ರೆ ಜೀವನನೇ ಹಿಂಗೈ ನಾವು ಸುಮ್ಮನೆ ನಮ್ಮವರು ಬರ್ತಾರೆ ನಮ್ಮ ತಾಯಿ ತಂದೆ ಬರ್ತಾರೆ ನಮ್ಮ ಆತ್ಮ ಮಿತ್ರರು ಬರ್ತಾರೆ ನಮ್ಮ ಅಣ್ಣತಮ್ಮರು ಬರ್ತಾರೆ ಯಾರು ಬರೋದಿಲ್ಲರಿ ಇವರು ಎಲ್ಲರೂ ಬರ್ತಾರೆ ಇವರು ಎಲ್ಲಾ ಶೂನ್ಯಾಗಿ ಆದಿ ಕೇಶವರವರು ಅಂತ ಪದ್ಯ ಬರೆದಾರ ನೋಡಿ ಮಾತ್ಮರ ಬರಿಬೇಕಾದ್ರೆ ಸರಳ ಬರೆಯಂಗಿಲ್ಲ ಎಲ್ಲಾ ಆಧಾರ ಇಟ್ಟುಕೊಂಡು ಜೀವನ ಶೂನ್ಯ ಐತೆ ಕೊನೆಗೆ ತಿಳಿಸಿ ಬಿಟ್ಟಾರೆ ಬರಬರ ಐತ್ರಿ ಅದಕ್ಕೆ ಅಷ್ಟು ತಿಳ್ಕೊಂಡು ಜೀವನ ಮಾಡೋದು ಜೀವನದಾಗ ಏನೂ ಇಲ್ಲ ಅದಕ್ಕೆ ಹಿರಿಯರಂದ್ರೆ ಆಗಲೇ ಒಂದು ಮಾತು ನಮಗೆ ನರಕವಿಗಳು ಬೇಡ ವರಕವಿಗಳು ಬೇಕಂತ ಹೌದಲ್ರಿ ಅವರು ಜ್ಞಾನಿ ಮನುಷ್ಯರು ಜ್ಞಾನಿ ಆಧಾರ ಕರೆ ಆದ್ರೆ ಈಗ ನಮ್ಮಂತ ಹುಡುಗರಿಗೆ ಒಂದು ಸ್ವಲ್ಪ ವರಕವಿಗಳು ಬೇಕಾರಿ ಸ್ವಲ್ಪರೇ ಬೇಕ್ರಿ ಅವರು ನರಕವಿನು ಬೇಕು ವರಕವಿನು ಬೇಕು ಹೆಂಗಾಗೈತ್ರಿ ಬೇಕಪ್ಪ ಅದನ್ನು ಮಾಡೋದು ಅದನ್ನು ಮಾಡೋದು ಅದಕ್ಕೆ ಒಂದು ಎರಡು ಪದ್ಯ ಹಂಗ ಆಡೋಣ್ರಿ ಒಂದು ಎರಡು ಪದ್ಯ ಹಿಂಗ ಆಡೋಣ್ರಿ ಎಲ್ಲಾನು ಬೇಕಲ್ರಿ ಸರ್ ಬರೇ ರೊಟ್ಟಿ ಒಣಗಿನ ನಾಯನಂತೀವಿ ಬರೇ ಬೆಳಜಾಳ ರೊಟ್ಟಿ ಕಡ್ಲಿ ಬೇಳೆ ಪಲ್ಯ ಅಲಸಂದಿ ಪಲ್ಯ ಇದು ಬ್ಯಾಡ್ರಿ ಒಳಗ ಸ್ವಲ್ಪ ವಾರದಾಗ ಒಂದಿನ ಭಾನುವಾರ ಅಂತ ಹೇಳಿ ಚಿಕನ್ ಮಾಡ್ತಾರಲ್ರಿ ಈಗಂತರು ಶ್ರಾವಣ ಮುಗಿತ್ರಿ ಇವತ್ತೊಂದ್ ದಿವಸ ಬಹಳ ಆದ್ರೆ ಅಮಾಸೆ ಐತ್ರಿ ನಾಳೆ ಫುಲ್ ತುಟ್ಟಿನ ಆಗಿರ್ತೈತಿ ಅದಕ್ಕೆ ನಂಬರ್ ಹೊಸಬೇಕಾಗ್ತದೆ ನೀವ ಹೇಳಿರ್ಲ ಮನ್ನಿ 2000 ರೂಪಾಯಿ ಅದ್ರ ಸಲುವಾಗಿ ತೆಗೆದಿಟ್ಟಿನಿ ನಿಮ್ಗೆ ಎಲ್ಲರಿಗೂ ಉಣಿಸ್ತೀನಿ ಕೊಡ್ತೀನಿಪ್ಪ ಸಾಕ್ರಿ ಕುಡ್ಲಾಕ್ರೆ ಬರ್ತಾರ ಅದಕ್ಕೆ ಬರ್ತಾರಲ್ರಿ ಮಣ್ಣು ಕೊಡಾಕ ಬರ್ತಾರ್ರಿ ಹೌದು ಕರೆ ಗೌರಿ ಮಠ ಬಂದು ಮತ್ತೆ ಹಾಳು ಹೋಗಿ ಬಿಡ್ತಾರಿ ಮೂರ ದಿವಸನೇ ಹೋಳಿಗೆ ಮಾಡ್ಕೊಂಡು ಅಂತಾರೆ ಮತ್ತ ಅದ್ರೊಳಗೆ ಏನೂ ಇಲ್ಲ ನಂಗ ನೀವು ಹೇಳಕತ್ತೀರಿ ಹೌದಲ್ರಿ ಮತ್ತೆ ಯಾರು ಬರೋದಿಲ್ಲ ಅಂತ ಹೇಳಕತ್ತೀರಿ ಹೌದು ಆದಿಕೇಶವರ